ಸನ್ಮಾನ್ಯ ಅಧ್ಯಕ್ಷಗೆ ಚುಕ್ಕಿ ಹೋಗುತ್ತೇನೆ. ಪ್ರಶ್ನೆ ಸಂಖ್ಯೆ 130 ಮಾನ್ಯ ಪಶು ಸಂಗೋಪನಾ ಸಚಿವನಿಗೆ ಕೇಳಬೇಕು. ಪ್ರಭು ಚವ್ಹಾಣ್ ಅವರು. ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ. ಮಾನ್ಯ ಅಧ್ಯಕ್ಷಗೆ, ಸಚಿವ ಉತ್ತರವನ್ನು ಒದಗಿಸಿದಾಗ 2022-23 100 ಆಸ್ಪತ್ರೆಯನ್ನು ಘೋಷಣೆ ಮಾಡಿ ಅದರಲ್ಲಿ 20 ಆಸ್ಪತ್ರೆ ಈಗಾಗಲೇ ಮಂಜೂಗಾತಿಯನ್ನು ಕೊಟ್ಟಿದ್ದಾರೆ. 30 ಆಸ್ಪತ್ರೆಗಳು ಆರ್ಥಿಕ ಇಲಾಖೆ ಇರ್ತಕ್ಕಂಥದ್ದು ಇದೆ ಅಂತ ಹೇಳಿ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದೆ. ಆದರೆ ಈ ನನ್ನ ಕ್ಷೇತ್ರದಲ್ಲಿ ತಿಗಡಿ ಗ್ರಾಮದ ಕೇಳ್ತಕ್ಕಂಥ ಆಸ್ಪತ್ರೆ ಕಳೆದ 15 ವರ್ಷದಿಂದ ಆ ಜನರ ಬೇಡಿಕೆ ಇದೆ. ಅಲ್ಲಿ 15-20 ಹಳ್ಳಿಗಳಿಗೆ ಈ ಒಂದು ಪಶು ವೈದ್ಯಕೀಯ ಆಸ್ಪತ್ರೆ ಇಲ್ಲ. 15 ವರ್ಷದ ಬೇಡಿಕೆಯನ್ನ ಮಾನ್ಯ ಸಚಿವ ಆರ್ಥಿಕ ಇಲಾಖೆ ಜೊತೆ ಕುಂತು ಅದನ್ನ ಬರ್ತಕ್ಕಂಥ ಇದೇ ಅವಧಿಯೊಳಗೆ, ಯಾಕಂದ್ರೆ ಅವಾಗ ಇಚ್ಛೆಯನ್ನು ಇವತ್ತು ಘೋಷಣೆ ಮಾಡಿದ್ದು ಸಂಪೂರ್ಣ ಆಗಬೇಕಾದ್ರೆ ಆರ್ಥಿಕ ಇಲಾಖೆ ಜೊತೆ ಕುಂತು ಒಂದು ಸಂಪೂರ್ಣ ಅಂತ ಬಿಡುಗಡೆ ಮಾಡಿ, ಅನುದಾನ ಬಿಡುಗಡೆ ಮಾಡಿ ಮಂಜೂಗಾತಿಯನ್ನು ಮಾಡಿಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ಕೇಳಬೇಕು. ಸಚಿವರು, ನಿಮಿಷ. ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ರಾಷ್ಟ್ರೀಯ ಕೃಷಿ ಆಯೋಗ ಕೇಂದ್ರ ನಿಯಮಾನುಸಾರ ಮಾಡಬೇಕು ಇದೆ. ಬಟ್ 2022-23 ಮುಖ್ಯಮಂತ್ರಿಯವರು 100 ಘೋಷಣೆ ಮಾಡಿದ್ದಾರೆ. ಆಲ್ರೆಡಿ 20 ಆಗಿದೆ, 30 ಪ್ರಪೋಸಲ್ ಇದೆ. ಆದ ತಕ್ಷಣ ನಮ್ಮ ಶಾಸಕರು ಬೇಡಿಕೆ ಇದೆ, ಅವರು ಮುಂದೆ ಕೂಡ ಈ ಕ್ವಶನ್ ಕೇಳಿದ್ರು. ಎಬ್ಬಡಿ ಕೂಡ ಆದ ತಕ್ಷಣ ನಾನು ಮಾಡ್ಕೊಡ್ತೀನಿ ಸಭಾಧ್ಯಕ್ಷ. ಓಕೆ, ಏನು ನರೇಂದ್ರ? ಮಾನ್ಯ ಅಧ್ಯಕ್ಷ, ಒಂದು ಹೇಳಿ. ಕೇಳಿ, ಮಾನ್ಯ ಸಚಿವ ಕಡೆ ಕಳೆದ 4 ವಯಸ್ಸಿನಿಂದ ಇದೊಂದೇ ಆಸ್ಪತ್ರೆ.